ಇವತ್ತಿನ ದಿವಸ ನಾವ ಆ ಸೌಂಡ್ ಬಗ್ಗೆ ತಿಳ್ಕೊಳ್ಳೋಣ. ಆ ಸೌಂಡ್ ಕೂಡ ಯಾವ್ದು ಬರ್ತೈತಿ? ಏನ ಬರ್ತೈತಿ. ಯಾವ್ದು ಬರ್ತೈತಿ? ಏ. ಇದು ಅ ಬರಿಬೇಕಾದ್ರೂ ಏ ಬರ್ತೈತಿ. ಆ ಸೌಂಡ್ ನಾವ ಆ ಸೌಂಡ್ ಮಾಡ್ಬೇಕಾದ್ರೂ ಕೂಡ ಯಾವ್ದು ಬರ್ತೈತಿ? ಏ ಬರ್ತೈತಿ. ಬರೆಯುವಾಗ ಗೊತ್ತೈತಿ ನಿಮ್ಗ? ಅ ಆ ಈ ಇವತ್ತ ಆ ಸೌಂಡ್ ಬಗ್ಗೆ ತಿಳ್ಕೊಳ್ಳೋಣ. ಆಯ್ತಿಲ್ಲ? ಆ ಕಾನ್ಸೋನೆಂಟ್ಸ್ ಯಾವ್ಯಾವ ಹೇಳ್ರಿ ನೋಡೋಣ. ಎಲ್ಲಾ ಕ್ಯಾಪಿಟಲ್ ಲೆಟರ್ ಅದಾವಲ್ಲ, ಹಂಗ ಇದನ್ನು ಕೂಡ ಅಂದ್ರೆ ಕ್ಯಾಪಿಟಲ್ ಇರ್ಲಿ, ಎಲ್ಲ ಕ್ಯಾಪಿಟಲ್ ಲೆಟರ್ ಇದೆ. ಹೌದಿಲ್ಲ? ಎಂ ಎನ್ ಓ ಅನ್ನುವಂಥದ್ದು ಏನಿದೆ? ಗುಡ್. ಲಕ್ಷ ಐತಂತ ಎಲ್ಲಾರು. ಈಗ ಏನ್ ಬರೀಬೇಕಂತ? ಗುಡ್. ಅಬ್ಸರ್ವ್ ಮಾಡ್ಲಿಲ್ಲಕ್ಕೆ ಒಂದೇ ಇದ್ರು ಕೂಡ ಏನ್ ಮಾಡ್ಲು ಜ್ಯೋತಿ ಅಬ್ಸರ್ವ್ ಮಾಡ್ಲಿಲ್ಲ. ಇಲ್ಲಿ ಸ್ಮಾಲ್ ಲೆಟರ್ ಐತ್ರಿ, ಕ್ಯಾಪಿಟಲ್ ಬರಿಬೇಕಾಗಿತ್ರಿ ಅಂತ ಹೇಳು. ನೀವು ಹಂಗ ಕೂತಿರಲ್ಲ, ಹೌದಿಲ್ಲ? ಚಪಾತಿ ಹಾಕಿಗೆಲ್ಲ ಇಲ್ಲಿ ಇವು ಬರ್ತಿದ್ನಿ, ಇವು ಬರುದಿಲ್ರಿ ಅಂತ ಹೇಳಿರಲ್ಲ ಯಾರು? ಶಿಲ್ಪ ಚಪಾತಿ ಹಾಕ್ರಿ ಎಲ್ಲಾರು. ಇವಾಗ ಇಲ್ಲಿ ಏನ್ ಬರ್ತಿದ್ವಿ? ಇಲ್ಲಿ ಓ ಬರ್ತಿದ್ವಿ. ವಿಕಾಸ ಮತ್ತೆ ಕಾರ್ತಿಕ ಕೂಡ ಎಲ್ಲಾರ್ದು ಲಕ್ಷ ಐತಿ ಕಡೆ. ಈಗ ನಮ್ಮ ಅ ಸೌಂಡ್ ಬಗ್ಗೆ ಎಲ್ಲರಿಗೂ ಗೊತ್ತಾಗೈತೆ. ನಗರ ಬರಿಬೇಕಾದ್ರೆ ಏನ್ ಯಾವ್ದು ಸ್ವರ ಬರ್ತೈತಿ ಮುಂದೆ, ಯಾವ ಸ್ವರದ ಸಹಾಯ ಆಗ್ತೈತಿ? ನಗರ ಎನ್ ಯಾವ ಸ್ವರದ ಸಹಾಯ ಆಗ್ತೈತಿ? ಎ. ಜಿ ಯಾವ ಸ್ವರದ ಸಹಾಯ ಆಗ್ತೈತಿ? ಎ. ನಗರ ರ ಬರಬೇಕಾದ್ರೆ ಆರ್ ಮುಂದ ಆರ್ಗೆ ಯಾವ ಸ್ವರ ಸಹಾಯ ಬೇಕು? ಎ.
ನೋಡಿದ್ವಿ ಒಂದ್ ಪ್ಲೇಟ್ ಪೂರ್ತಿ ಏನಾಗೈತಿ ಸೌಂಡ್ ಆಗೈತಿಲ್ಲ ಅದು ನೀನ್ ಹೇಳೋದ್ ಬೇಡ ಈಗ ಏನು ಇಲ್ಲಿ ಬಾ ಅಂತ ಹೇಳು ಇದೊಂದಾಯ್ತು ಹೌದಿಲ್ಲ ಸಿ ಮುಂದೆ ಏನಂದ್ರ ಇದಾಯ್ತು ಡಿ ಮುಂದೆ ಏನಂದ್ರ ಎರಡು ಆತಾಯ್ತ ಇದಾಯ್ತು ಜಿ ಇದು ಇನ್ನ ಜೆ ಇದು ಜೆ ಜೆ ಮುಂದೆ ಎ ಬರೀನ ಕೆ ಮುಂದೆ ಇದು ಇಲ್ಲಿ ಸ್ವರ ಬರೀತು ಏನಾಯ್ತು ನೆಕ್ಸ್ಟ್ ಎ ಬರ್ತಿದ್ದೀವಿ ಇದು ಕಾನ್ಸೋನೆಂಟ್ಸ್ ಎಲ್ ಇನ್ನ ಎಂ ಎಸ್ ಮುಂದೆ ಎಚ್ ಬರ್ತೈತಿ ಆದ್ರೆ ಇದಕ್ಕ ಎಸ್ ಎ ಅಷ್ಟ ಹೌದಾ ಟಿ ಆಯ್ತು
ನೋಡ ಅನು ಬರಬೇಕು ಅದು ಗೊತ್ತಾಗೈತಿ ಅದು ಗೊತ್ತಾಗೈತಿ ಎರಡಕ್ಕೂ ಒಂದೇ ಅಕ್ಷರ ಬರ್ತೈತಿ ಎ ಈಗ ನಾವು ಬಾಬಾ ನಗರ ಬರೀನು ನಗರ ಅನ್ನೋದಕ್ಕೂ ಮೂರು ಅಕ್ಷರಗಳಿಗೆ ನಾವು ಅ ಸೌಂಡ್ ಕೊಡ್ಬೇಕಾಗ್ತದೆ ಅಲ್ಲಿನೂ ಕೂಡ ಏನ ಬರ್ತೈತಿ ಬಾಬಾ ನಗರ ಬರೀ ಬಾ ಬಾ ಬರೀಬೇಕಾದ್ರೂ ಅಲ್ಲಿ ಏನ್ ಬರ್ತೈತಿ ಏನು ಬರ್ತೈತಿಲ್ಲ ಅ ಆ ಎರಡಕ್ಕೂ ಸೌಂಡ್ ಎರಡಕ್ಕೂ ಏಕ ಏನೇನ್ ಸೌಂಡ್ ಆಗೈತಿ ಅನು ಸೌಂಡ್ ಕೊಡ್ಬೋದು ಆ ಸೌಂಡ್ ನಾವು ಕೊಡ್ಬೋದು ಈಗ ಬಾಬಾ ನಗರ ಬರೀನು ಕನ್ನಡ ಬಾ ಬಾಬಾ ನಗರ ಐತಿಲ್ಲ ಬಾ ಬಾ ಬರ್ಬೇಕಾದ್ರೆ ಬಿ ಮುಂದೆ ಯಾವ ಸ್ವರ ಬರ್ಬೇಕಂತ ಹೇಳಿ ಬಿ ಎ ಐತಿಲ್ಲ ಬಾ ಬಾ ಬರಿಬೇಕಾದ್ರೆ ಯಾವ್ದು ಬರ್ಬೇಕಿಲ್ಲಿ ಬಿ ಎ ಬಿ ಅನ್ನೋದು ಏನಿದೆ ಕಾನ್ಸನೆಂಟ್ಸ್ ಎ ಅನ್ನೋದೇನು ವೋವೆಲ್ಸ್ ಬಿ ಅನ್ನೋದು ಯಾವ್ದು ಸಹಾಯ ತಗೋತಿಲ್ಲಿ ಎ ಯಾವ ಸೌಂಡ್ ನಿಂದ ಕರಿಬೇಕು ನಾವು ಅದನ್ನ ಆ ಸೌಂಡ್ ನಿಂದ ಕರಿಬೇಕು ಬಾಬಾ ನಗರ್ ಬಿ ಸ್ಟಾರ್ಟಿಂಗ್ ಅಕ್ಷರ ಊರುಗಳು ಬರೆಯುವಾಗ ಯಾವಾಗಲೂ ಫಸ್ಟ್ನೇ ಅಕ್ಷರ ಯಾವ್ದು ಇರಬೇಕು ಕ್ಯಾಪಿಟಲ್ ಲೆಟರ್ ಇರಬೇಕು ಮುಂದೆಲ್ಲ ಏನ್ ಬರಬೇಕು ಸ್ಮಾಲ್ ಲೆಟರ್ ಬರಬೇಕು ಕೊಟ್ಟಲಿಗೆ ಬರಬೇಕಾದ್ರೆ ಕೆ ಅನ್ನೋದು ಏನ್ ಬರಬೇಕು ಕ್ಯಾಪಿಟಲ್ ಲೆಟರ್ ಬರಬೇಕು ಮುಂದ ಓ ಡಬಲ್ ಟಿ ಎ ಎಲ್ ಎ ಜಿ ಐ ಬರಬೇಕಾದ್ರೆ ಎಲ್ಲ ಸ್ಮಾಲ್ ಲೆಟರ್ ಬರಬೇಕಾಗುತ್ತೆ ಇಲ್ಲಿ ಬಾಬಾ ನಗರ್ ಬರಬೇಕಾದ್ರೆ ಬಿ ಎ ಬರ್ತೀವಿ ಈಗ ಏನು ಆ ಸೌಂಡ್ ನಿಂದ ಕರ್ತೀವಿ ಏನ್ ಮಾಡ್ತದ ಈಗ ಅದ ಅ ಸೌಂಡ್ ಬರ್ತೈತಿ ನಾ ಎನ್ ಮುಂದೆ ಯಾವ್ದು ಬರಬೇಕಿಲ್ಲಿ ಎ ಬಾ ಬಾ ನ ಜಿ ಎ ಬಾ ಬಾ ನ ಗ ನಾವು ಇದನ್ನ ಎ ಅನ್ನುವಂಥದ್ದು ಎಲ್ಲಿ ಅ ಸೌಂಡ್ ಮಾಡಬೇಕು ಎಲ್ಲಿ ಆ ಸೌಂಡ್ ಮಾಡ್ಬೇಕಂದ್ರೆ ಅಲ್ಲಿ ಸಿಚುವೇಶನ್ ತಕ್ಕಂತ ನಾವು ಸೌಂಡ್ ಮಾಡ್ಬೇಕಾದ್ರೆ ಅಕ್ಷರ ಒಂದೇ ಬರ್ತೈತಿ ಆದ್ರೆ ನಾವು ಅಲ್ಲಿ ಸಿಚುವೇಶನ್ ನೋಡ್ಕೊಂಡ ನಾವು ಏನ್ ಮಾಡ್ಬೇಕು ಸೌಂಡ್ ಮಾಡ್ಬೇಕಾದ ಆ ಸೌಂಡಿನಿಂದ ಕರಿಬೇಕಾದ ಎಲ್ಲಿ ಬ ಕರಿಬೇಕು ಎಲ್ಲಿ ಬಾ ಕರಿಬೇಕು ಎರಡು ಅಕ್ಷರ ಒಂದೇ ಇದ್ರೂ ನಾವು ಅಲ್ಲಿ ಯಾವ ವರ್ಡ್ ಐತಿ ನೋಡ್ಕೊಂಡ ಯಾವ ಅಕ್ಷರ ಐತಿ ನೋಡ್ಕೊಂಡ ಅಲ್ಲಿ ಆ ಸೌಂಡ್ ನಿಂದ ಕರಿಬೇಕು ನಾವು ಆಯ್ತಾ ಬಾಬಾ ನಗರ ಐತಿ ಬಾಬಾ ಅನ್ನುವಂಥದ್ದು ಬ ಬ ನಗರ ಅಂತ ಕರೆಕ್ಟ್ ಬರ್ತದೆ ಅಲ್ಲಿ ಯಾಕೆ ಐತ ಊರ ಹೆಸರು ಬಾಬಾ ನಗರ ಐತಿಲ್ಲ ಅದ್ರ ಹೆಸರು ಅಲ್ಲಿ ನಾವು ಏ ಇದ್ರೂ ಕೂಡ ಆ ಸೌಂಡ್ ಕರಿಬೇಕು ಇಲ್ಲಿ ನಗರ ಬರಿಬೇಕಾದ್ರೆ ಅಲ್ಲಿ ಏ ಇದ್ರು ಕೂಡ ಅ ಸೌಂಡ್ ನಿಂದ ಕರಿಬೇಕು ಅಲ್ಲಿ ಯಾವ ಸಿಚುವೇಶನ್ ಬಂದಿರ್ತೈತಿ ಹಾಗೆ ನಾವು ಸೌಂಡ್ ಚೇಂಜ್ ಮಾಡ್ಕೊಳ್ಳೋದು ಆಯ್ತಾ ಬಾ ಬಾ ನಗರ ಆಯ್ತಾ ಇನ್ನೊಂದು ಹೇಳಿ ನೋಡೋಣ ಇನ್ನೊಂದು ಯಾವ್ದ ಡಾಬಾ ಬರೀದು ಡಾಬಾ ಡಾಬಾ ಬರಿಬೇಕಾದ್ರೆ ಡಾ ಡಾಬಾ ಡಿ ಮುಂದೆ ಏನ್ ಬರಬೇಕಿಲ್ಲಿ ಡಿ ಎ ದೊಡ್ಡ ಬಾಯಿ ಸಣ್ಣ ಬಾಯಿ ಬಿ ಇದು ಮಹಾಪ್ರಾಣ ಐತಿಲ್ಲ ಮಹಾಪ್ರಾಣ ಇದ್ರ ಅವು ದೊಡ್ಡ ವ್ಯಂಜನವು ಮತ್ತ ಅಲ್ಪ ಪ್ರಾಣಿ ಇದ್ರ ಅವು ಸಣ್ಣ ವ್ಯಂಜನ ಆಯ್ತಾ ಡಾಬಾ ಈಗ ನಾವು ಸಣ್ಣ ಅಕ್ಷರಗಳಿಗೆ ಅಲ್ಪ ಪ್ರಾಣ ಕರಿತೀವಿ ದೊಡ್ಡ ಅಕ್ಷರಗಳಿಗೆ ಏನು ಕರಿತೀವಿ ಮಹಾಪ್ರಾಣ ಕರಿತೀವಿ ಈ ಸಣ್ಣ ಕ ಅನ್ನುವಂಥದ್ದು ಕಕ ಗಗನ ಆಯ್ತು ಸಣ್ಣ ಕ ಅನ್ನುವಂಥದ್ದು ಏನದ ಅಲ್ಪ ಪ್ರಾಣ ಮಹಾಪ್ರಾಣನು ಮಹಾಪ್ರಾಣನು ದೊಡ್ಡ
ಮಹಾಪ್ರಾಣ. ಕ ಅಂತೀವಿ ಅದು ಯಾವುದು? ಆಮೇಲೆ ಸಣ್ಣ ಗಾಳಿಗೆ ಏನಂತ ಕರಿತೀವಿ ನಾವು? ಅಲ್ಪ ಪ್ರಾಣ ಮಹಾಪ್ರಾಣ. ದೊಡ್ಡ ಮಹಾಪ್ರಾಣ. ನೀವು ಹೇಳುವಾಗಿನ ದೊಡ್ಡ ಬಾರಿ ಸಣ್ಣ ಬಾರಿ ಅಂತ ಹೇಳೋದಿಲ್ಲ. ಏನ್ ಹೇಳ್ಬೇಕು? ಅಲ್ಪ ಪ್ರಾಣ ಮಹಾಪ್ರಾಣ ಅಂತ ಹೇಳ್ಬೇಕು. ಆಮೇಲೆ ಸಣ್ಣ ಈ ದೊಡ್ಡ ಈ ಅಂತ ಹೇಳೋದಿಲ್ಲ. ಸಣ್ಣ ಈ ಅಂತಂದ್ರೆ ಏನ್ ಹೇಳ್ಬೇಕು? ಹ್ರಸ್ವ ಸ್ವರ ಅಂತ ಹೇಳ್ಬೇಕು. ದೊಡ್ಡ ಈ ಅಂತಂದ್ರೆ ದೀರ್ಘ ಸ್ವರ ಅಂತ ಹೇಳ್ಬೇಕು. ಹ್ರಸ್ವ ಸ್ವರ, ದೀರ್ಘ ಸ್ವರ. ದೀರ್ಘ ಸ್ವರ ಅಂದ್ರೆ ಯಾವುದು? ನಾವು ಎಳೋದು ಏನಂತೀವಿ ನೋಡು. ಈಗ ಈ ಅಂತೇವೆ, ಇದು ಹ್ರಸ್ವ ಸ್ವರ. ಈ ಅಂತಂದ್ರೆ ದೀರ್ಘ ಸ್ವರ. ದೀರ್ಘ ಉಸಿರ್ಲಕ್ಕೆ ಇದಕ್ಕೆ ಕಡಿಮೆ ಉಸಿರು ತಗೋತೀವಿ, ಇದಕ್ಕೆ ಜಾಸ್ತಿ ಉಸಿರು ತಗೋತೀವಿ. ನೀವು ಇನ್ನೊಂದಿಗೆ ಹೇಳುವಾಗ ಸಣ್ಣ ದೊಡ್ಡ ಅಂತ ಹೇಳೋದಿಲ್ಲ. ಏನು ಹೇಳ್ಬೇಕು? ಇದಕ್ಕೆ ಹ್ರಸ್ವ ಸ್ವರ, ದೀರ್ಘ ಸ್ವರ. ಇದು ವ್ಯಂಜನಗಳೊಳಗ ಸಣ್ಣ ಕ ಇತ್ತಂದ್ರ ಅಲ್ಪ ಪ್ರಾಣ ಅಂತ ಹೇಳ್ಬೇಕು. ದೊಡ್ಡ ಕ ಇತ್ತಂದ್ರ ಮಹಾಪ್ರಾಣ ಅಂತ ಹೇಳ್ಬೇಕು. ಇದು ಪ್ರಾಕ್ಟೀಸ್ ಮಾಡ್ತೀರಿ? ಹೇಳಿ ನೋಡಿ. ಏನಿದು? ಅಲ್ಪ ಪ್ರಾಣ ಮಹಾಪ್ರಾಣ. ಇದು ಮಹಾಪ್ರಾಣ. ಸ್ವರಗಳೊಳಗ ಇದು ಹ್ರಸ್ವ ಸ್ವರನ ದೀರ್ಘ ಸ್ವರನ? ವೆರಿ ಗುಡ್. ಇದು ಗೊತ್ತಾಯ್ತಾ? ಇನ್ನೊಂದು ಅಕ್ಷರ ಯಾವ್ದು ಹೇಳಿ ನೋಡು. ಬಾದೊಳಗೆ ಇರೋಸ್ತದ. ಬಾ, ಕ, ಜ, ನ, ಭಾರತ ಬರೀ. ಭಾರತ ಅದು ನಾವು ಇಂಡಿಯಾ ಇಂಗ್ಲಿಷ್ ಒಳಗೆ ಇಂಡಿಯಾ ಅಂತ ಕರಿತೀವಿ. ಆದ್ರೆ ಸೌಂಡ್ ಯಾವ ತರ ಮಾಡ್ಬೇಕು, ನಾವು ಯಾವ ಸೌಂಡ್ ನಿಂದ ಕರಿತೀವಿ ಅನ್ನೋದು, ಸ್ಪೆಲ್ಲಿಂಗ್ ಯಾವ ಸೌಂಡ್ ನಿಂದ ಕರಿತೀವಿ ಅದು ಮಹಾಪ್ರಾಣ. ಬಾ ಅನ್ನೋದು ಮಹಾಪ್ರಾಣ. ಆದ್ರೆ ಅದಕ್ಕೆ ಇಂಗ್ಲಿಷ್ ಒಳಗ ಸ್ಪೆಲ್ಲಿಂಗ್ ಹೆಂಗ್ ಬರ್ಬೇಕು ನೋಡು. ಈಗ ಭಾರತ ಅಂತ ಹೇಳಿ ಇದನ್ನ ಸ್ಪೆಲ್ಲಿಂಗ್ ಬರೀಬೇಕು. ಇದಕ್ಕೆ ನಾವು ಇಂಡಿಯಾ ಅಂತ ಕರಿತೀವಿ. ಆದ್ರೆ ಭಾರತ ಅನ್ನುವಂಥದ್ದಕ್ಕೆ ಸ್ಪೆಲ್ಲಿಂಗ್ ನೋಡೋಣ ಹೆಂಗೆ. ಇಲ್ಲಿ ಮಹಾಪ್ರಾಣ ಬರಬೇಕು. ಹ ಎಚ್ ಮುಂದೆ ಏನ್ ಬರಬೇಕು? ಇಲ್ಲಿ ಹೆಂಗೈತೆ ಆ ತರ ನಾವು ಇಲ್ಲಿ ಸೌಂಡ್ ಮಾಡ್ಬೇಕು. ಇದು ಎಲ್ಲ ಇಲ್ಲಿ ಏನ್ ಬಂದೈತಿ, ಇಲ್ಲಿ ಏನ್ ಬಂದೈತಿ, ಇಲ್ಲಿ ಏನ್ ಬಂದೈತಿ. ಆದ್ರೆ ಇಲ್ಲಿ ಭಾ ಅಂತ ಹೇಳೈತಿಲ್ಲ, ಈ ಭಾತ ಉಚ್ಚಾರ ಮಾಡ್ಬೇಕು. ನಾವು ಚೇಂಜ್ ಮಾಡ್ಕೋಬೇಕು. ನಾವು ಅದನ್ನ ಉಚ್ಚಾರ ಮಾಡುವಾಗ ಚೇಂಜ್ ಮಾಡ್ಕೋಬೇಕು. ಬರೆಯುವಾಗೆಲ್ಲ ಏನೋ ಬರಿಬೇಕು. ಆದ್ರೆ ನಾವು ಓದುವಾಗ ಉಚ್ಚಾರ ಚೇಂಜ್ ಆಗಬೇಕು. ಆಯ್ತಾ? ಭಾರತ. ಮತ್ತೆ ಇನ್ನೊಂದು ಏನು ಹೇಳಿ ನೋಡೋಣ. ಫಾದರ್ ಬರೀ ನೋಡು. ಫಾದರ್. ಫಾದರ್ ಬರಿಬೇಕಾದ್ರೆ ಫಸ್ಟ್ ಫಾಕ್ ಏನ್ ಬರಿಬೇಕು ನಾವು? ಇದನ್ನ ಹೇಳಿ ನೋಡಿ ಫಸ್ಟ್. ಈಗ ಎಫ್ ಎ ಬರಬೇಕು. ಫಾದರ್. ಟಿ ಎಚ್ ಇ ಅದು ದ ಕರಿತೀವಿ ನಾವು. ಇಲ್ಲಿ ಟಿ ಎಚ್ ಇ ಬರ್ತೈತಿ, ಈ ದ ಬರುದಿಲ್ಲ. ಇಲ್ಲಿ ಫಸ್ಟ್ ಏನ್ ಬರ್ತೈತಿ? ಇಲ್ಲಿ ಎಫ್ ಎ ಟಿ ಎಚ್ ಎ. ಫಾದರ್. ಆಮೇಲೆ ಗಂಗಾ ಬರೀ ನಾವು. ಗಂಗಾ ನದಿ ಗೊತ್ತೈತಿ? ಗಂಗಾ. ಗಂಗಾ. ಗ ಏನ್ ಬರ್ತೈತಿ? ಇದು ಸ್ಪೆಲ್ಲಿಂಗ್ ಯಾವ್ದು? ಇಲ್ಲಿ ಏನ್ ಬರ್ತೈತಿ? ಇಲ್ಲಿ ಬರ್ತೈತಿ. ಅದಕ್ಕೆ ಏನ್ ಮಾಡ್ಬೇಕು ನಾವು? ಇಲ್ಲಿ ಎನ್
A.